ನಾಲ್ಕು ದಶಕಗಳ ಇತಿಹಾಸವಿರುವ ಕೊಲ್ಯ ಶ್ರೀ ಶಾರದಾ ಸಮಿತಿ ಆಶ್ರಯದಲ್ಲಿ ಅಕ್ಟೋಬರ್ 21 ರಿಂದ 23 ರ ತನಕ 42ನೇ ಶಾರದಾ ಮಹೋತ್ಸವ ವಿವಿಧ ಧಾರ್ಮಿಕ ಸಾಂಸ್ಕೃತಿಕ ಹಾಗೂ ಸಾಮಾಜಿಕ ಕಾರ್ಯಕ್ರಮಗಳೊಂದಿಗೆ ನಡೆಯಲಿದೆ ಎಂದು ಶಾರದಾ ಮಹೋತ್ಸವ ಸಮಿತಿಯ ಅಧ್ಯಕ್ಷ ಹರೀಶ್ ಆರ್ ಪಿ ಕೊಲ್ಯ ಹೇಳಿದ್ದಾರೆ ತೊಕ್ಕೊಟ್ಟು ಸೇವಾ ಸೌಧದಲ್ಲಿರುವ ಉಳ್ಳಾಲ ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ ಅಕ್ಟೋಬರ್ 21 22 23 ರಂದು ಶಾರದಾ ಮಹೋತ್ಸವ ನಡೆಯಲಿದ್ದು ಶಾರದಾ ಸಮಿತಿ ಕಳೆದ 41 ವರ್ಷಗಳಿಂದ ಶಾರದಾ ಮಹೋತ್ಸವವನ್ನು ವಿವಿಧ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಆಯೋಜಿಸುತ್ತಾ ಬಂದಿದ್ದೇವೆ 42ನೇ ಶಾರದಾ ಮಹೋತ್ಸವ ಸೋಮೇಶ್ವರ ಮಧ್ವೇಶ್ ಭಟ್ ಅವರ ಪೌರೋಹಿತ್ಯದಲ್ಲಿ ನಡೆಯಲಿದ್ದು ಶಾರದಾ ವಿಗ್ರಹ ಪ್ರತಿಷ್ಠಾಪನೆಗೊಂಡ ಬಳಿಕ ಉತ್ಸವ ದಿನಗಳಲ್ಲಿ ಲಲಿತ ಸಹಸ್ರನಾಮ ಭಜನೆ ಮಹಾಪೂಜೆ ರಂಗಪೂಜೆ ಅಕ್ಷರಾಭ್ಯಾಸ ಹಾಗೂ ಪ್ರತಿದಿನ ಅನ್ನಸಂತರ್ಪಣೆ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಗಣ್ಯರ ಉಪಸ್ಥಿತಿ ಇರಲಿದೆ ಎಂದರು ನಮ್ಮ 42ನೇ ವರ್ಷದ ಶ್ರೀ ಶಾರದಾ ಮಹೋತ್ಸವ ಈ ಬಾರಿಯ ನವರಾತ್ರಿಯ ಅಕ್ಟೋಬರ್ 21 ರಿಂದ ಅಕ್ಟೋಬರ್ 23 ವರೆಗೆ ಜರುಗಲಿದೆ ತಾರೀಕು 21 ರಂದು ಬೆಳಿಗ್ಗೆ ಸೋಮೇಶ್ವರ ಮಧ್ವೇಶ್ ಭಟ್ ಅವರ ಪೌರೋಹಿತ್ಯದಲ್ಲಿ ಶ್ರೀ ಶಾರದಾ ವಿಗ್ರಹ ಸ್ಥಾಪನೆಗೊಂಡು ಅನೇಕ ಉತ್ಸವಗಳಲ್ಲಿ ಅನೇಕ ದಿನಗಳಲ್ಲಿ ಲಲಿತ ಸಹಸ್ರನಾಮ ಭಜನೆ ಮಹಾಪೂಜೆ ರಂಗಪೂಜೆ ಅಕ್ಷರಾಭ್ಯಾಸ ಹಾಗೂ ಪ್ರತಿದಿನ ಮಧ್ಯಾಹ್ನ ಅನ್ನ ಸಂತರ್ಪಣೆ ನಡೆಯಲಿರುವುದು ತಾರೀಕು 23 ರಂದು ಬೆಳಿಗ್ಗೆ 10:30 ಕ್ಕೆ ಧಾರ್ಮಿಕ ಸಭಾ ಕಲಾಪವನ್ನು ಮಂಗಲ್ಪಾಡಿ ಬಂಟರ ಸಂಘದ ಅಧ್ಯಕ್ಷ ಶ್ರೀಧರ ಸನ್ಮಾನ್ಯ ಶ್ರೀಧರ ಎಂ ಶೆಟ್ಟಿ ಅವರು ಉದ್ಘಾಟಿಸುವರು ದೇರ್ಲಕಟ್ಟೆ ಕಂಪಾರ್ಟ್ ಇನ್ ವಾಣಿಜ್ಯ ಸಂಕೀರ್ಣದ ಮಾಲಕ ಲಯನ್ ಚಂದ್ರ ಆ ಶೆಟ್ಟಿ ಅಧ್ಯಕ್ಷತೆ ವಹಿಸುವರು ಉಪನ್ಯಾಸಕಿ ಅಕ್ಷರೆ ಗೋಕುಲೆ ಕಾರ್ಕಳ ಧಾರ್ಮಿಕ ಉಪನ್ಯಾಸ ಗೆಯ್ಯಲಿದ್ದಾರೆ ಮುಖ್ಯ ಅತಿಥಿಗಳಾಗಿ ವಿಶ್ವವಿದ್ಯಾನಿಲಯದ ಕಾಲೇಜು ವಾಣಿಜ್ಯ ವಿಭಾಗದ ಪ್ರಾಧ್ಯಾಪಕ ಡಾಕ್ಟರ್ ಯತೀಶ್ ಕುಮಾರ್ ಬಿಜೆಪಿ ಮಂಗಳೂರು ಮಂಡಲ ಕೋಶಾಧಿಕಾರಿ ಜಿತೇಂದ್ರ ಶೆಟ್ಟಿ ತಲಪಾಡಿ ಗುತ್ತು ಕುಂಪಲ ಬಾಲಕೃಷ್ಣ ಮಂದಿರದ ಅಧ್ಯಕ್ಷ ಪ್ರಹ್ಲಾದ್ ಕುಮಾರ್ ಇಂದಾಜೆ ಲಿಖಿತ್ ಎಸ್ ಉಲ್ಲಾಲ್ ಭಾಗವಹಿಸಲಿದ್ದಾರೆ ಇದೇ ಸಂದರ್ಭದಲ್ಲಿ ಚಿತ್ರನಟ ಹಾಗೂ ತುಳು ರಂಗಭೂಮಿ ಕಲಾವಿದ ಅರವಿಂದ್ ಬೋಳಾರ್ ಅಖಿಲ ಭಾರತ ಅಂತರ್ವಿದ್ಯಾ ವಿಶ್ವವಿದ್ಯಾಲಯದ ಮಟ್ಟದ ಕಬಡ್ಡಿಯಲ್ಲಿ ಚಿನ್ನದ ಪದಕ ವಿಜೇತ ಗೋಪಿನಾಥ್ ಕಾಪಿಕಾಡ್ ತುಳು ಚಲನಚಿತ್ರ ಸಂಗೀತ ಪ್ರಶಸ್ತಿ ಪುರಸ್ಕೃತ ಯುವ ಸಂಗೀತ ನಿರ್ದೇಶಕ ಸೃಜನ್ ಕುಮಾರ್ ತೋನ್ಸೆ ಅವರನ್ನು ಅಭಿನಂದಿಸಿ ಗೌರವಿಸಲಾಗುವುದು ಈ ಸಂದರ್ಭ ಸುದ್ದಿಗೋಷ್ಠಿಯಲ್ಲಿ ಪ್ರಧಾನ ಕಾರ್ಯದರ್ಶಿ ರಾಜೇಶ್ ಕುಮಾರ್ ಕೆಎಸ್ ಪ್ರಕಾಶ್ ಕೊಲ್ಯ ಉಮೇಶ್ ಕುಲಾಲ್ ಹಾಗೂ ಲಿಂಗಪ್ಪ ಪೂಜಾರಿ ಕೊಲ್ಯ ಉಪಸ್ಥಿತರಿದ್ದರು ಆರಿಫ್ ವಿ4 ನ್ಯೂಸ್ ಉಳ್ಳಾಲ